ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಇವತ್ತಿನ ಹೊಸ ಬ್ರ್ಯಾಂಡ್ ನ್ಯೂ ಸೂಪರ್ ಫ್ರೆಶ್ ಬ್ಲಾಗ್. ಸೊ ಸ್ವಲ್ಪ ನಾಯ್ಸ್ ಬರ್ತಿರ್ಬೋದು, ಮೇನ್ ರೋಡಲ್ಲೇ ಇದ್ದೀನಿ. ಇಲ್ಲಿಗೆ ಬಂದಿರೋದೊಂದು ರೀಸನ್ ಇದೆ, ಏನಕ್ಕಪ್ಪ ಅಂದರೆ ಆದಷ್ಟು ಬೇಗ ಒಂದು ಒಳ್ಳೆ ರೈಡ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಒಂಥರ ಡ್ರೀಮ್ ರೈಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಡ್ರೀಮ್ ರೈಡ್ ಅಂದಮೇಲೆ ಹಂಗೆ ಪ್ರಿಪ್ರೇಷನ್ ಕೂಡ ಮಾಡಬೇಕಾಗುತ್ತಲ್ವಾ. ಸೊ ಹಾಗಾಗಿ ಬಂದಿರೋದು ಇಲ್ಲಿಗೆ. ಎಲ್ಲಿಗೆ ಬಂದಿದ್ದೀನಿ, ಏನು ಕತೆ, ಎಲ್ಲ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸದ್ಯಕ್ಕೆ ನಮ್ಮ ಆಶಿ ನೋಡಿ ರೆಡಿ ಆಗ್ತಾ ಇದ್ದಾಳೆ. ಸೊ ಒಂಥರ ಏನೋ ಕಡಿಮೆ ಆದಂಗಿದೆ ಅಲ್ವಾ, ಅದೊಂದು ತೆಗ್ದಿದ ತಕ್ಷಣ ದಿನ ಹಂಗೆ ನೋಡಿ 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 ಅಭ್ಯಾಸ ಆಗ್ಬಿಟ್ಟು. ಸೊ ಸದ್ಯಕ್ಕೆ ಆಶಿ ಪರಿಸ್ಥಿತಿ ಈ ಥರ ಇದೆ, ಕೆಲಸ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಏನೇನು ಹಾಕಿಸ್ತಾ ಇದ್ದೀನಿ ಹೊಸದಾಗಿ, ಎಲ್ಲದ್ರ ಬಗ್ಗೆ ಡೀಟೇಲ್ಸ್ನ ನಿಮಗೆ ಕೊಡ್ತೀನಿ. ಸೊ ಸದ್ಯಕ್ಕೆ ಈ ಲೆವೆಲ್ಗೆ ಕೆಲಸ ಆಗಿದೆ ನೋಡಿ. ಸೊ ಇದು ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗಿರುತ್ತೆ ಏನು ಹಾಕಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಹಾಕ್ತಿರೋರು ಬೇರೆ ಯಾರು ಅಲ್ಲ, ಇವರೇ ನಮ್ಮ ಫಾಗ್ ಲ್ಯಾಂಪ್ಸ್ ಎಲ್ಲ ಇನ್ಸ್ಟಾಲ್ ಮಾಡೋರಲ್ಲ, ಹೆವಿ ಅಂದರೆ ಹೆವಿ ಕಲೆಗಾರರು, ಸಕ್ಕತ್ತಾಗಿ ಮಾಡ್ತಾರೆ ಕೆಲಸ. ಅಕಸ್ಮಾತ್ ನೀವೇನಾದ್ರು ಇಲ್ಲಿಗೆ ಬಂದರೆ ಅವ್ರ ಹತ್ರನೇ ಏನೇ ಇನ್ಸ್ಟಾಲ್ ಮಾಡ್ಬೇಕು, ಸಣ್ಣದಿರಲಿ ದೊಡ್ಡದಿರಲಿ, ಏನೇ ಇನ್ಸ್ಟಾಲ್ ಮಾಡಿಸ್ಬೇಕಂದ್ರೆ ಅವ್ರ ಕೈಲೇ ಮಾಡಿಸಿ, ಸಕ್ಕತ್ತಾಗಿ ಮಾಡ್ತಾರೆ, ಒಳ್ಳೆ ಕಲೆಗಾರರು. ಆ್ಯಂಡ್ ಸದ್ಯಕ್ಕೆ ನಾನು ಬಂದಿರೋ ಜಾಗ ಆದೇಶ್ವರ್ ರೈಡರ್ಸ್ ಅರೇನ ಅಂದ್ಬಿಟ್ಟು. ಸೊ ಪಕ್ಕದಲ್ಲಿರೋದೇ ಪಾಸ್ಪೋರ್ಟ್ ಆಫೀಸ್, ಅದ್ರ ಪಕ್ಕದ ಬಿಲ್ಡಿಂಗೇ ಇದು. ಸೊ ಅಲ್ಲಿ ಕಾಣ್ತಿರ್ಬೋದು ನಿಮಗೆ. ಸೊ ಬನ್ನಿ ಒಳಗಡೆ ಹೋಗೋಣ. ಆ್ಯಂಡ್ ಒಳಗಡೆ ಏನೇನು ಸಿಗುತ್ತೆ, ಏನೇನು ಐಟಮ್ಸ್ ಇದೆ, ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಬರೀ ಸ್ಟೇಸ್ ಅಷ್ಟೇ ಅಲ್ಲ, ಅದ್ರ ಜೊತೆ ಇನ್ನೂ ಕೆಲವು ಐಟಮ್ಸ್ ಇದ್ದಾವೆ ಪರ್ಚೇಸ್ ಮಾಡೋದು ಆ್ಯಂಡ್ ಇನ್ಸ್ಟಾಲ್ ಮಾಡಿಸೋದು. ಸೊ ಇವೆಲ್ಲ ಕಂಪ್ಲೀಟಾಗಿ ವ್ಲಾಗಲ್ಲಿ ಏನೇನು ಮಾಡಿಸ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಟೂರ್ ಕೂಡ ಕೊಡ್ತೀನಿ ಒಳಗಡೆ, ಹೇಗಿದೆ ನಮ್ಮ ಆದೇಶ್ವರ್ ರೈಡರ್ಸ್ ಅರೇನ ಸ್ಟೋರು ಅಂದ್ಬಿಟ್ಟು. ಫೈನಲಿ ಎಲ್ಲ ಮುಕ್ತಾಯ ಆಗಿದೆ, ಏನೇನು ಹಾಕಿಸ್ಬೇಕಾಗಿತ್ತು, ಏನೇನು ಪರ್ಚೇಸ್ ಮಾಡಬೇಕಾಗಿತ್ತು ಎಲ್ಲದೂ. ಸೊ ಇವಾಗ ಮೋಸ್ಟ್ ಅವೈಟೆಡ್ ಮೂಮೆಂಟ್ ಏನಂದರೆ ಆಶಿ ಹೇಗೆ ಕಾಣ್ತಾಳೆ ಪ್ಯಾನಿಯರ್ಸ್ ಎಲ್ಲ ಹಾಕಿದ ಮೇಲೆ ಅಂತ. ಓಕೆನಾ, ಸೊ ಬನ್ನಿ ತೋರ್ಸಕ್ಕೆ ಆಲ್ರೆಡಿ ರೆಡಿಯಾಗಿ ಇಟ್ಕೊಂಡು ನಿಂತಿದ್ರು, ಅಂತರಿಸಿದ್ರು ಬ್ಯಾಕ್ ತೋರಿಸ್ತಾವ್ರೆ. ನಮ್ಮ ಸತೀಶ್ ಅವ್ರು ಕೂಡ ಬಂದಿದ್ದಾರೆ ಇವತ್ತು ನನ್ನ ಕಂಪನಿ ಕೊಡೋಕ್ಕೆ. ಸೊ ಲೆಟ್ಸ್ ಗೋ, ಫಿಟ್ ಮಾಡಿಬಿಡೋಣ ಎರಡೂ. ಆಶಿ ಲುಕ್ಕೇ ಚೇಂಜ್ ಆಗ್ಬಿಡುತ್ತೆ ಇವಾಗ ನೋಡಿ. ಇದು ಹಾಂ, ಓಪನ್ ಮಾಡಿ, ಡನ್. ಓಕೆ, ಲಾಕ್ ಆಗೋಯ್ತು. ಸೊ ಅದು ಲಾಕ್ ಆಗಿಬಿಡುತ್ತೆ. ಕಂಪಾರ್ಟ್ಮೆಂಟ್ಸ್ಗಳಿರ್ತವೆ, ಕ್ಲೀನಾಗಿ ಅದರೊಳಗೆ ಹಾಕ್ಬಿಟ್ಟು ಲಾಕ್ ಮಾಡ್ದ ಅಂದರೆ ಮುಗ್ದೋಯ್ತು. ಈ ವಾಕ್ ಅರೌಂಡ್ ಕೊಟ್ಬಿಡ್ತೀನಿ, ನೋಡ್ಕೊಂಬಿಡಿ ಯಾವ ಥರ ಕಾಣುತ್ತೆ ಗಾಡಿ ಅಂತ. ಕ್ರೇಜಿ ಅಲ್ಲ, ಏನು ಸಕ್ಕದಾಗ ಆಡ್ತಾ ಇದೆ ನೋಡೋದಕ್ಕೆ. ಸೊ ವಿತ್ ಪ್ಯಾನಿಯರ್ಸು ಈ ಥರ ಇದೆ. ಆ್ಯಂಡ್ ಬೈ ದಿ ವೇ, ನಾನು ಹಾಕ್ಸಿರೋದು ಮೋಟೆಕ್ ಬ್ರ್ಯಾಂಡ್ದು ಪ್ಯಾನಿಯರ್ಸು. ಬ್ಯಾಕಿಂದ ನೋಡೋಕ್ಕೆ ಮಜಾ ಇದೆ. ಇಲ್ಲಿವರೆಗೂ ಯಾವತ್ತೂ ಪ್ಯಾನಿಯರ್ಸ್ ಹಾಕ್ಬಿಟ್ಟಲ್ಲ, ನಾನು ಗಾಡಿ ಓಡಿಸಿಲ್ಲ. ಸೊ ಇದು ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ಸೊ ಇವತ್ತಿನ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಪ್ಯಾನಿಯರ್ಸ್ ಜೊತೆಗೆ ಸಿಟಿ ಒಳಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಮೋಟೋ ವ್ಲಾಗ್ ಮಾಡ್ತಾ ಮನೆಗೆ ಹೋಗ್ತಾ ಹೇಳ್ತೀನಿ ನಿಮಗೆ. ಬಟ್ ಅದಕ್ಕಿಂತ ಮುಂಚೆ ಸ್ಟೋರ್ ಟೂರ್ ಕೊಟ್ಬಿಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಏನೇನು ತೊಗೊಂಡಿದ್ದೀನಿ ನಾನು ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಬನ್ನಿ ಪಟ್ ಅಂತ ಹೇಳ್ಬಿಟ್ಟು ಸ್ಟೋರ್ ಒಳಗೆ ಹೋಗೋಣ. ಸೊ ಫುಲ್ ಎಸ್ ಎಮ್ ಕೆ ಬ್ರ್ಯಾಂಡಿನ ಹೆಲ್ಮೆಟ್ ಸಿಗುತ್ತೆ. ಇಲ್ಲಿ ಎಸ್ ಎಮ್ ಕೆ ಇದೆ ಆ್ಯಂಡ್ ಇವ್ರದ್ದು ಎರಡು ಸ್ಟೋರ್ ಇದೆ. ಸೊ ಇಲ್ಲೊಂದು, ಅದಾದಮೇಲೆ ಲೆಫ್ಟ್ ಸೈಡ್ ಒಂದು ಆಕ್ಸರ್ ಇಟ್ಟಿದ್ದಾರೆ. ಅಲ್ಲಿ ಎಸ್ ಎಮ್ ಕೆ ಆ್ಯಂಡ್ ಆಸಿಡ್ ಎಲ್ಲೆಷ್ಟು ಇರುತ್ತೆ, ಒಂಥರ ಪ್ಯಾರಡೈಸ್ ಅಂತ ಹೇಳ್ಬೋದು ಹೆಲ್ಮೆಟ್ಸ್ಗಳಿಗೆ. ಹೋಗ್ತಾರೆ ಇದ್ರ ಮಧ್ಯೆ ಒಂಥರ ಖುಷಿ ನೋಡಿ ಯಾವ ಥರ ಇದೆ. ಏನು ಬೇಕು, ಒನ್ ಸ್ಟಾಪ್ ಸೊಲ್ಯೂಷನ್. ಬರೀ ಇದಿಷ್ಟೆಲ್ಲ, ಆ ಸ್ಟೋರ್ ತೋರಿಸ್ತೀನಿ ಬನ್ನಿ. ನಿಮ್ಗೆ ರೈಡಿಂಗ್ ಜಾಕೆಟ್ಸು, ರೈಡಿಂಗ್ ಪ್ಯಾಂಟ್ಸು ಎಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲೂ ಸಿಗುತ್ತೆ ನೋಡ್ಕೊಂಬಿ. ಫುಲ್ ಎಷ್ಟೋ ದಿನ ಕನಸು ಅಂತಲೇ ಅನ್ಬೋದಾಗಿತ್ತು ನನ್ನ ಗಾಡಿನ ಆ ಥರ ನೋಡೋದು. ಏನು ಸಕ್ಕತ್ತಾಗಿ ಕಾಣ್ತಾ ಇದೆ ಅಲ್ಲ. ಸೊ ನಮ್ಮ ಆಸೆಗೆ ಕಂಪ್ಲೀಟಾಗಿ ಉಡುಗೆ ತೊಡುಗೆ ಎಲ್ಲ ಕೊಟ್ಟಂಗೆ ಆಗಿದೆ. ಸೊ ಇವಾಗ ನೋಡೋದಕ್ಕೆ ಹಬ್ಬ ಥರ ಇದೆ. ಸೊ ನಾನು ತೊಗೊಂಡಿರೋ ಐಟಮ್ಸ್ ಎಲ್ಲ ಅವನು ಪಕ್ಕದ ಸ್ಟೋರಲ್ಲಿದೆ. ಸೊ ಏನೇನು ತೊಗೊಂಡಿದ್ದೀನಿ ಅಂತ ಲೈಟಾಗಿ ಹಾಗೆ ತೋರಿಸ್ಬಿಟ್ಟು ಡೀಟೇಲಾಗಿ ಮನೆಗೆ ಹೋಗಿ ತೋರಿಸ್ತೀನಿ. ಬಟ್ ಲೈಟಾಗಿ ಗ್ಲಿಮ್ಸ್ ಕೊಟ್ಬಿಡ್ತೀನಿ. ಆ್ಯಂಡ್ ಬೈ ದಿ ವೇ, ನೀವು ಬರಬೇಕಂತ ಅಂದರೆ ಏನು ಕಷ್ಟ ಏನಿಲ್ಲ, ಇದೇ ಪಾಸ್ಪೋರ್ಟ್ ಆಫೀಸು, ಇದ್ರ ಮುಂದೆ ಮೇನ್ ರೋಡು, ಪಾರ್ಕಿಂಗು ಪ್ರಾಬ್ಲಮ್ ಇಲ್ಲ, ತರ್ಬೋದು. ಏನೇನು ಬೇಕೋ ಪರ್ಚೇಸ್ ಮಾಡ್ಬೋದು, ಇಲ್ಲೇ ಫಿಟ್ಟಿಂಗ್ ಎಲ್ಲ ಮಾಡಿಬಿಟ್ಟು ತೊಗೊಂಡು ಹೋಗಬಹುದು. ಆದೇಶ್ವರ್ ರೈಡರ್ಸ್ ಅರೇನಾ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಲೊಕೇಶನ್ದು, ಇಲ್ಲ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಏನಾದ್ರು ಎನ್ಕ್ವೈರ್ ಮಾಡಬೇಕು ಅಂತಂದ್ರು ಎನ್ಕ್ವೈರ್ ಮಾಡ್ಬೋದು. ನನಗನ್ಸಂಗೆ ಆಲ್ಮೋಸ್ಟ್ ಎಲ್ಲ ಎ ಟು ಝೆಡ್ ಐಟಮ್ಸ್ ನಿಮಗೆ ಏನೇನು ಬೇಕು ಎಲ್ಲ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಬನ್ನಿ ಒಳಗಡೆ ಹೋಗೋಣ. ಫುಲ್ಲು ತುಂಬ್ಕೊಂಬಿಟ್ಟವ್ರೆ, ನಮ್ಮ ಗೋಲ್ಡನ್ ಥ್ರಾಟಲ್ ಅವ್ರು ಪೂರೈಸ್ತವ್ರೆ. ಆ್ಯಂಡ್ ಎಲ್ಲ ಸಿಗುತ್ತೆ ಐಟಮ್ಸ್. ಆ್ಯಕ್ಚುಲಿ ನಾವು ತೊಗೊಂಡಿರೋದು ಅಲ್ಲಿ ಇಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆ. ಸೊ ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ. Thank you.
ಫುಲ್ ದೊಡ್ಡ ಬ್ಯಾಗ ಶಾಪಿಂಗ್ ಮಾಡ್ಬಿಟ್ಟಿದ್ದೀವಿ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಎಳೆದ್ಬಿಟ್ಟಿದೆ. ನಮ್ಮ ಸತೀಶ್ ಅವರು ಬಾ ಇಲ್ಲಿ ಚೆನ್ನಾಗಿರುತ್ತೆ ಎಲ್ಲ ಥರದ್ಬಿಟ್ಟು ಕರ್ಕೊಂಬಂದಿರಿ. ನನ್ನ ಥರನೇ ಬೇರೆಯವ್ರನ್ನೂ ಕರ್ಕೊಂಬಂದಿದ್ರಂತೆ, ಬಟ್ ಇಲ್ಲಿವರೆಗೂ ಆಗಿರೋ ಬಿಲ್ಲಲ್ಲಿ ಹೈಯೆಸ್ಟ್ ಬಿಲ್ ನಂದೇ ಅಂತ ಆಗಿರೋದು. ಸೊ ರೆಕಾರ್ಡ್ ಬ್ರೇಕ್ ಮಾಡ್ಬಿಟ್ಟಿದ್ದೀನಿ ನಾನು. ಒಂದು ರೈಡಿಂಗ್ ಪ್ಯಾಂಟ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಸೇಫ್ ಆಗಿ ಹೋಗ್ಬಿಟ್ಟು ಆರಾಮಾಗಿ ಬರೋಣ ಅಂದ್ಬಿಟ್ಟು ನೋಡಿರ್ತೀರಲ್ವಾ, ಇದು ಫಾಗ್ ಲ್ಯಾಂಪ್ಸ್ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ರಪ್ಪ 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 ಅಂತ ಬೀಳ್ತಿದ್ದೆ. ಆ್ಯಂಡ್ ಇದು ರೈಡಿಂಗ್ ಜಾಕೆಟ್, ಇದು ಕೂಡ ರೈನಾಕ್ಸೇ ಪರ್ಚೇಸ್ ಮಾಡಿದ್ದೀನಿ ನಾನು. ಸೊ ಬರೀ ರೈನಾಕ್ಸ್ ಅಷ್ಟೇ ಅಲ್ಲ, ನಿಮಗೆ ಏನೇನು ಬೇಕು, ಯಾವ ಬ್ರ್ಯಾಂಡ್ ಬೇಕೋ ಎಲ್ಲದು ಅವೈಲಬಿಲಿಟಿ ಇದೆ. ಐ ತಿಂಕ್ ಬೀರೋಲ್ಸ್ ಹಾಕಿದ್ದೀನಿ. ಸೊ ಸ್ಟೋರ್ ಯಾವ ಥರ ಕಾಣುತ್ತೆ, ಎಷ್ಟೆಷ್ಟು ಸ್ಟಾಕ್ ಇಟ್ಟವರೆ, ಆ್ಯಕ್ಚುಲಿ ಗೋಡೌನಿಗೆ ಬಂದಿರೋದು ನಾವು ಇಲ್ಲಿ ಹಿಂದ್ಗಡೆ. ಆ್ಯಂಡ್ ಇದೊಂದು ಸಿಂಪಲಾಗಿ ಒಂದು ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೀನಿ. 360 ಕ್ಯಾಮ್ರಾ ಕೂಡ ತೊಗೊಂಡಿದ್ದೀನಿ ಇವ್ರ ಹತ್ರನೇ. ಇದನ್ನ ಯೂಸ್ ಮಾಡ್ತಿದ್ದು ತುಂಬ ಹಳೆ, ನಾನು ಯೂನಿಕಾರ್ನ್ ಓಡಿಸ್ಬೇಕಾದ್ರೆ ತೊಗೊಂಡಿದ್ದು ರೈಡಿಂಗ್ ಗ್ಲೌಸ್ನ. ಸೊ ಅದೇ ಯೂಸ್ ಮಾಡ್ತಾರೆ, ಸ್ವಲ್ಪ ವಯಸ್ಸಾಗಿದೆ ಅದಕ್ಕೂ. ಸೊ ಅದಕ್ಕೋಸ್ಕರ ಹೊಸದು ತೊಗೊಂಡೆ, ಮಾನ್ಸೂನ್ ಟೆಕ್ಸ್ದು. ಸೊ ಅದು ನಂದು, ನನ್ನ ಕಲರ್ ಅದು, ಅವನು ಬೇರೆ ಕಲರ್, ಒಂದೇ ಕಲರ್ ತಗೊಂಡ್ಬಿಟ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಅನ್ಬಿಟ್ಟು. ನೋಡಿ, ಚೈನ್ ಸ್ಪ್ರೇ ಒಂದು ನಮ್ಮ ಸತೀಶ್ ಅವರಿಗೆ, ಇನ್ನೊಂದು ನಮಗೆ, ಆ್ಯಂಡ್ 360 ಕ್ಯಾಮ್ರಾ ಕೂಡ ತೋರಿಸ್ಬಿಡ್ತೀನಿ ತಡ್ರಿ, ಅದೊಂದು ಯಾಕೆ ಉಳಿಸೋಣ. ಸೊ ನೋಡಿ, 360 ಕ್ಯಾಮ್ರಾ ಕೂಡ ತೊಗೊಂಡಿದ್ದೀನಿ, ಫುಲ್ ಸೀಲ್ಡ್ ಪೀಸು, ಇದೊಂದು ನಾವೇ ಅರ್ದಿರೋದು. ಸೊ ಇದನ್ನ ಮನೆಗೆ ಹೋಗ್ಬಿಟ್ಟು ಅಳಿನ ಕೈಲಿ ಮಾಡಿಸೋದು, ಬಂದ ತಕ್ಷಣ ಓ ಅಂತ ಬಾಕ್ಸ್ ಅಂತ ಓಡ್ತಾರೆ. ಸದ್ಯಕ್ಕೆ ಇವಾಗ ಟೆನ್ಷನ್ ಇಲ್ಲ, ಲಗೇಜ್ ಹೆಂಗ್ ಕ್ಯಾರಿ ಮಾಡೋದು ಅಂದ್ಬಿಟ್ಟಿದ್ದು. ನೇನು ಹಾಕೊಳ್ಳಲ್ಲ ನಾನು ರೈಡಿಂಗ್ ಪ್ಯಾಂಟ್ಸ್ ಜಾಕೆಟ್ ಎಲ್ಲ, ಹಾಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಜೈ ಅಂತ ಹೋಗ್ತಾ ಇರೋದೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಗೆ ಅನಿಸ್ತಾ ಇದೆ, ಕಂಫರ್ಟ್ ಏನು ಎಲ್ಲದ್ರ ಬಗ್ಗೆ ನಿಮಗೆ ಹೋಗ್ತಾ ಹೋಗ್ತಾ ರೈಡಲ್ಲಿ ಕೊಡ್ತೀನಿ. ಸರಿ ಇದೆಯಾ? ಥ್ಯಾಂಕ್ ಯು ಸೋ ಮಚ್. ಸೊ ನಿತಿನ್ ಅಂತ. ಸೊ ಬಂದರೆ ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ. ಪ್ರತಿಯೊಂದು A to Z ಐಟಮ್ಸ್ಗೆ ಇವರೇ ಜವಾಬ್ದಾರಿ, ಏನು ಬೇಕೋ ತರಿಸ್ಕೊಡ್ತಾರೆ ನಿಮಗೆ. ಬಾಯ್, ಥ್ಯಾಂಕ್ ಯು. ಹ್ಞೂ, ಸರಿ ಬ್ರೋ, ಆಯಿತು, ಓಕೆ. ಹಾಂ, ಓಕೆ, ಬಾಯ್, ಥ್ಯಾಂಕ್ ಯು ಸೋ ಮಚ್, ಡನ್. ಒನ್ ಮೋರ್ ಥಿಂಗು, ನೋಟಿಸ್ ಮಾಡಿರ್ಬೋದು ನೀವು ಆಲ್ರೆಡಿ, ನಾನು ಹೇಳ್ತಿದ್ನಲ್ಲ ಮೊಬೈಲ್ ಮೌಂಟ್ ಹಾಕೋಕ್ಕೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಮರ್ತೋಗ್ತೀನಿ ಅಂತ ಫೈನಲಿ ಅದನ್ನು ಹಾಕ್ಸಿದ್ದೀನಿ. ನಿಜ ಹೇಳಬೇಕು ಅಂದರೆ ಮನೇಲಿ ಇನ್ನೂ ಗೊತ್ತಿಲ್ಲ ನಾನು ಗಾಡಿಗೆ ಇಷ್ಟೆಲ್ಲ ಹಾಕ್ಸಿರೋದು. ಸೊ ಅವ್ರಿಗೂ ಒಂಥರ ಸರ್ಪ್ರೈಸ್ ಇದು, ಬೈತಾರ ಇಲ್ಲ ಆದರೆ ಸರಿ ಚೆನ್ನಾಗಿ ಕಾಣ್ತಿದೆ, ಓಟ್ ಬಾ ನೆಕ್ಸ್ಟ್ ರೈಡು ಚೆನ್ನಾಗಾಗಲಿ ಅಂತ ಹೇಳ್ತಾರ, ನೋಡೋಣ ನೋಡೋಣ. ನೀವು ಅನ್ಕೊಬೋದು ಏನು ಬೈತಾರೆ ಅಂತೆಲ್ಲ ಹೇಳ್ತಿದ್ದ ನೀವು ಅಂತ, ಅದು ನಿಜಾನೇ. ನಮ್ಮ ಇಂಡಿಯನ್ ಪೇರೆಂಟ್ಸ್ ಹಂಗೇನೆ, ಓಕೆನಾ? ಎಲ್ಲರ ಮನೇಲೂ ಹಂಗೆ, ಬರೀ ನಮ್ಮ ಮನೇಲಿ ಅಷ್ಟೇ ಅಲ್ಲ, ಈ ಥರ ಗಾಡಿಗಳಿಗೆ ಆಮೇಲೆ ಮೊಬೈಲ್ಗಳಿಗೆ ಎಲ್ಲ ದುಡ್ಡಿಡ್ತೀನಿ ಅಂದರೆ 100% ತುಪ್ಪಕ್ಕೆ ತುಪ್ಪಕ್ಕೆ ಅಂತಲೇ ಮುಗಿಯೋದು. ಓಕೆ, ಸೊ ಇವತ್ತು ನೆಕ್ಸ್ಟ್ ಡೇ, ನೆನ್ನೇನು ಜಾಸ್ತಿ ವ್ಲಾಗ್ ಮಾಡಲಿಲ್ಲ, ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಇಲ್ಲಿ ನಿಲ್ಸೋಕ್ಕಾಗಲ್ಲ ಗಾಡಿ, ಯೂಸ್ವಲ್ ಆಗಿ ಇದು ರೆಗ್ಯುಲರ್ ಸ್ಪಾಟು ನಮ್ಮ ಗಾಡಿದು, ನಮ್ಮ ಆಶಿದು. ಸೊ ಇವತ್ತು ಈ ಸೈಡ್ ನಿಲ್ಸ್ಬಿಟ್ಟಿದ್ದೀನಿ. ಇಲ್ಲಿ ನಿಲ್ಸಿರೋ ಪ್ರಭಾವ ಮೇಲಿಂದ ನೋಡಿ, ಆಲ್ರೆಡಿ ಗಾಡಿ ಮೇಲೆ ಮೇಲಿಂದ ಇಟ್ಬಿಟ್ಟಿದ್ದಾರೆ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಕಕ್ಕಪ್ಪಿ ಅನ್ನೋದು ಅದು ಕ್ಯಾಮ್ರಾ, ಅದು ಜಾಕೆಟ್ಟು ಬಿದ್ದೋಗ್ಬಿಡ್ತು ಪ್ಯಾಂಟ್. ಸೊ ಈ ವ್ಲಾಗ್ ನಿಮಗೆ ಏನು ಮಾಡ್ತೀನಿ, ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ವ್ಲಾಗ್ ಇಲ್ಲಿ ಇವಾಗ ನೋಡಿ, ಇಷ್ಟ ಆಗಿರೋ ಲೈಕ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರು ನೋಡ್ತಾರೆ. ಸಿಗ್ತೀನಿ ಮತ್ತೆ ಇನ್ನೊಂದು ಹೊಸ ವ್ಲಾಗ್, ಟಿಲ್ ಅಂಡ್ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್, ಬಾಯ್ ಬಾಯ್. ಎಲ್ ಡಮ್ ಅಂತ ಏನು ಡಮ್ ಅಂತ, ಸರಿ ಇಲ್ಲಿ ಬಾಯ್ ಹೇಳು ಫಸ್ಟು. ಸಿ ಯು.